ಮೈಸೂರು ಮನ ಸೂರೆಗೊಳಿಸುವ ಊರು ಕನ್ನಡದ ಕಂಪನ್ನು ಗಂಧದ ಸೊಗಡನ್ನು ಸರಿಗಮದ ಇಂಪನ್ನು ಸಾಹಿತ್ಯದ ಸೊಂಪನ್ನು ನೀಡುವ ಸಾಗರ ಈ ಮೈಸೂರು ಅಂದಿನ ರಾಜ ಮಹಾರಾಜರು ಕನ್ನಡವೆಂಬ ಮೂರಕ್ಷರವನ್ನೇ ನಿತ್ಯ ಪಠನವನ್ನಾಗಿಸಿಕೊಂಡಿದ್ದರು ಅದನ್ನೇ ಇಂದಿನ ರಾಜಕುಮಾರರು ಹೇಳುವುದು ನಾವಾಡುವ ನುಡಿಯೇ ಕನ್ನಡ ನುಡಿ ಚಿನ್ನದ ನುಡಿ ಈ ಮಧುರ ಗೀತೆಯ ಕರ್ತೃ ಮತ್ತಾರೂ ಅಲ್ಲ ಚಿತ್ರರಂಗದ ದಿಗ್ಗಜ ಶ್ರೀ ರಾಜನ್ ಅಂದದ ಗುಡಿ ಚಂದದ ಗುಡಿ ಅವರ ಹಸ್ತದಿಂದ ಹೊರಬಂದ ಸಪ್ತ ಸ್ವರಗಳ ಇಂಚರ ನಿರಂತರ ನಾದಮಯ ಸಂಗೀತ ನೀಡುವುದರಲ್ಲಿ ಇವರದು ಎತ್ತಿದ ಕೈ ನಗಿಸಲು ನೀನು ನಗುವೆನು ನಾನು ನಗಿಸಲು ನೀನು ನಗುವೆನು ನಾನು ನಾನೊಂದು ಬೊಂಬೆಯು ನೀ ಸೂತ್ರಧಾರಿ ನಿನ್ನ ಎದಿರು ನಾ ಪಾತ್ರಧಾರಿ ಬಾ ನನ್ನ ಸಂಗೀತ ನಿನಗಾಗಿ ನನ್ನ ಸಂಗೀತ ಸಂಗಾತಿ ನಿನಗಿಂದು ಶುಭಾಶಯ ಸಂಗೀತ ಬಾ ನನ್ನ ಸಂಗೀತ ನಿನಗಾಗಿ ನನ್ನ ಸಂಗೀತ ಎಲ್ಲೆಲ್ಲಿ ನೋಡಲಿ ನಿನ್ನೇ ಕಾಣುವೆ ಕಣ್ಣಲ್ಲಿ ತುಂಬಿರುವೆ ಮನದಲ್ಲಿ ಮನ ಮಾಡಿ ಹಾಡುವೆ ಸರಸ್ವತಿ ಮಾತೆಯ ಅಚ್ಚುಮೆಚ್ಚಿನ ಪುತ್ರರಾದ ಅವರ ಜೀವನ ಗಾಥೆಯನ್ನು ಅವರ ಬಾಯಿಂದನೇ ಕೇಳೋಣವೇ ನಾನು ಹುಟ್ಟಿದ್ದು ಕಲಗಡ ಬೀಡಾದ ಮೈಸೂರಿನಲ್ಲಿ ಮೈಸೂರು ಕೇವಲ ರಾಜಧಾನಿಯಲ್ಲ ಅಲ್ಲಿ ಎಲ್ಲ ತರಹ ಕಲೆಗಳು ಸಂಗೀತ ಪ್ರತಿಯೊಂದು ಇದ್ದವು ಅಲ್ಲಿ ನಾನು ಅಲ್ಲಿ ಹುಟ್ಟಿದ್ದರಿಂದ ನನ್ನ ಸಂಗೀತ ಪ್ರಾರಂಭವು ಮತ್ತು ವಿದ್ಯಾಭ್ಯಾಸವು ಅಲ್ಲೇ ಮೊದಲಾಯಿತು ನಂತರ ನಾನು ಸಂಗೀತ ಕಲಿಯೋದಕ್ಕೆ ಒಂದು ಮನೋಭಾವ ಬರಬೇಕಾದ್ರೆ ಅಲ್ಲಿ ಕೆಲವು ಸಂಸ್ಥೆಗಳೆಲ್ಲ ಇದ್ವು ಅವು ಅದರಲ್ಲಿ ಬಿಡ ರಾಮಕೃಷ್ಣ ಮಂದಿರ ಅಲ್ಲಿ ಅನೇಕ ಸಂಗೀತಗಳನ್ನ ನಡೀತಾ ಇದ್ವು ಅಲ್ಲಿ ಹೋಗಿ ಕುತ್ಕೊಂಡು ಆ ಸಂಗೀತ ಕೇಳುವ ಒಂದು ಅವಕಾಶ ಸಿಗ್ತಾ ಇತ್ತು ನಮ್ಮ ತಂದೆ ರಾಜಪ್ಪನವರು ಸಂಗೀತ ವಿದ್ವಾಂಸರಾಗಿದ್ದರಿಂದ ಅವರು
ಕೆಲವು ಸಂಗೀತ ಕಚೇರಿಗಳು ಕೂಡ ಹೋಗ್ತಾ ಇದ್ರು. ಅವರು ಫ್ಲೂಟು, ಹಾರ್ಮೋನಿಯಂ ಮುಂತಾದ ವಾದ್ಯವನ್ನು ಕೂಡ ನುಡಿಸ್ತಾ ಇದ್ರು ಅವರು. ಅವರು ಮತ್ತು ಹರಕತೆಗಳಲ್ಲಿ ಕೂಡ ಭಾಗವಹಿಸ್ತಾ ಇದ್ರು. ಮತ್ತು ಅದೇ ಸಮಯದಲ್ಲಿ ನಾನು ವಯಲಿನ್ ಕಲಿಯೋಕೆ ಶುರು ಮಾಡಿದೆ. ಮ್ಯೂಸಿಕ್ ಪರೀಕ್ಷೆ ಕೂತ್ಕೊಂಡೆ ಅಲ್ಲಿ, ಅದರಲ್ಲಿ ಸ್ಟೇಟ್ ಫಸ್ಟ್ ರ್ಯಾಂಕ್ ಬಂತದ್ದು. ಓ ಪರವಾಗಿಲ್ಲ, ಸ್ವಲ್ಪ ಏನೋ ಕಲ್ತಿದ್ದೀನಿ ಅಂತ ಒಂದು ನೆಮ್ಮದಿ ಸಿಕ್ತು. ಮೈಸೂರಿನ ಜಗನ್ಮೋಹನ್ ಪ್ಯಾಲೇಸ್ನ ಪಕ್ಕದಲ್ಲಿರುವ ಪುಟ್ಟ ಮನೆಯೊಂದರಲ್ಲಿ ಸಂಗೀತ ಪ್ರಿಯರೆಲ್ಲ ಸೇರಿ ಚಿಕ್ಕದಾದರೂ ಒಂದು ಚೊಕ್ಕವಾದ ವಾದ್ಯವೃಂದವನ್ನು ಸ್ಥಾಪಿಸಿದರು. ಮೈಸೂರಿನಲ್ಲಿದ್ದಾಗ ಅಲ್ಲಿ ಕೆಲವು ವಿದ್ವಾಂಸರೆಲ್ಲ ಇದ್ದು, ಅವರು ಕರ್ನಾಟಕಿ ಮತ್ತು ವೆಸ್ಟರ್ನ್ ಮ್ಯೂಸಿಕ್ ಎಲ್ಲ ಕೆಲವು ವಾದ್ಯಗಾರರು, ಅವರೊಡನೆ ಬಂದು ಸೇರಿ ಕೆಲವು ವಿಷಯಗಳನ್ನು ಕಲ್ತ್ಕೊಳ್ಳೋ ಅವಕಾಶ ಸಿಕ್ತು. ಮತ್ತು ಅನೇಕ ಕಾರ್ಯಕ್ರಮಗಳು ಕೂಡ ನಾವು ಭಾಗವಹಿಸ್ತಾ ಇದ್ದೇವೆ. ಅನಂತರ ಅನೇಕ ಪ್ರೋಗ್ರಾಮ್ಗಳಲ್ಲಿ ಭಾಗವಹಿಸಿ ಆ ಹಾಡುಗಳಿಗೆ ಯಾವ ಹಾಡುಗಳಿತ್ತು ಆ ಕಾಲದಲ್ಲಿ, ಆ ಕಾಲದಲ್ಲ ಹಿಂದಿ ತಮಿಳು ಇವೇ ಜಾಸ್ತಿ ಇತ್ತು, ಅದನ್ನು ಕೇಳ್ತಾ ನಾವು ಆಕ್ಚುಯಲ್ ಆಗಿ ಮದ್ರಾಸ್ ಹೋಗುವಷ್ಟೊತ್ತಿಗೆ ಈ ಹಾಡುಗಳ ವಿಷಯಗಳೆಲ್ಲ ತಿಳ್ಕೊಂಡಿದ್ದರಿಂದ ನಾವು ಅಲ್ಲಿ ಕೂಡ ಆ ಪದ್ಮನಾಭ ಶಾಸ್ತ್ರಿಯವರೊಡನೆ ಇದ್ದು ಅಲ್ಲಿ ಆರ್ಕೆಸ್ಟ್ರಾ ಮತ್ತು ಹೇಗೆ ರೆಕಾರ್ಡಿಂಗ್ ಮಾಡೋದು, ವಾದ್ಯಗಳು ಹ್ಯಾಂಗ್ ಬಾಸ್ಬೇಕು, ಈ ವಿಷಯಗಳನ್ನೆಲ್ಲ ಕಲ್ತ್ಕೊಂಡ್ವಿ. ನಾವೀ ವಿಟ್ಲಾಚಾರ್ಯ ಅನ್ನೋರೊಬ್ಬರು ದೊಡ್ಡ ಪ್ರೊಡ್ಯೂಸರ್ ಆಗಿ ಅವರು ನಮ್ಮ ಸಂಗೀತವನ್ನು ಕೇಳಿ ಅವರು ನಿಮಗೆ ಒಂದು ನಿರ್ದೇಶನ ಆಗುವ ಅವಕಾಶ ಕೊಡ್ತೀನಿ ಬಂದು ಮಾಡ್ತೀರಾ ಅಂದರು. ಸರಿ, ಅಲ್ಲಿ ಮೈಸೂರಿಗೆ ಹೋಗಿ ಪ್ರಥಮ ನಮ್ಮ ಚಿತ್ರ ಸೌಭಾಗ್ಯಲಕ್ಷ್ಮಿ ಅದು ಮೈಸೂರಿನಲ್ಲಿ ತಯಾರಾದ ಚಿತ್ರ. ಅನಂತರ ಮದ್ರಾಸ್ ಹೋದ್ಮೇಲೆ ಹಲವು ಚಿತ್ರಗಳು ಮಾಡಿದ್ವಿ. ಅದರಲ್ಲಿ ನ್ಯಾಯವೇ ದೇವರು ಅಂತ ಒಂದು ಚಿತ್ರ ರಾಜ್ಕುಮಾರ್ ಸರೋಜಾದೇವಿ ಅಂತ ಮಾಡಿದ್ದೆ. ಆಗ ದೊರೆ ಭಾಗವನ್ನು ಅವರು ಅವರಿಗೆ ಕೆಲವು ಅನೇಕ ಚಿತ್ರಗಳನ್ನು ಮಾಡಿದ್ವಿ. ಅದರಲ್ಲಿ ಮೊಟ್ಟ ಮೊದಲನೇ ಚಿತ್ರ ಮಂತ್ರಾಲಯ ಮಹಾತ್ಮೆ. ನಿಂದು ಜನಗೆ ಗೋವಿಂದ ನಿನ್ನ ಜಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ ಸುಂದರ ವದನನೇ ನಂದ ಗೋಪಿಯ ಕಂದ ಮಂದರೋದ್ಧಾರ ಆನಂದ ಇಂದಿರಾ ರಮಣ. ಮಂತ್ರಾಲಯ ಮಹಾತ್ಮ
ಈ ಚಿತ್ರದ ಮೂಲಕ ನೆಲೆಯೂರಿದ ಸಂಬಂಧವೇ ದೊರೆ ಭಗವಾನ್ ರಾಜನ್ ನಾಗೇಂದ್ರ ಜೋಡಿ. ಜೋಡಿಗಳ ಜೋಡಿ, ಹಾಡುಗಳ ಮೋಡಿ. ಎಲ್ಲಿರುವೆ ಮನವ ಕಾಡುವ ದೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ನೀನು ಎಲ್ಲಿರುವೆ. ನಾವು ಎಷ್ಟೇ ಹಾಡು ಮಾಡಿದ್ರೇನು ಅದು ಚೆನ್ನಾಗಿದೆ, ನಮಗೆ ಎಲ್ಲಾನು ಇಷ್ಟ. ಯಾಕಂದ್ರೆ ನಮ್ಮ ಮಾಡಿದ ಸಂಗೀತ ಎಲ್ಲ ನಾವು ಚೆನ್ನಾಗಿರ್ಬೇಕು ಅಂತ ಉದ್ದೇಶದಿಂದ ಮಾಡ್ತೀವಿ. ಆದರೆ ಅದನ್ನ ತಗೊಳ್ಳೋರು ನಮ್ಮ ಕೇಳಿದ್ರು, ಅವ್ರು ಕೇಳೋದ್ರಿಂದ ಆ ಶ್ರೋತೃಗಳೇ ಇದಕ್ಕೆ ಕಾರಣ. ಪ್ರಖ್ಯಾತವಾಗಿರುವ ಅನೇಕ ಚಿತ್ರಗಳಲ್ಲಿ ಹೊಂಬಿಸಲು, ಚಂದನದ ಗೊಂಬೆ, ಆಕಾಶದಿಂದ ಕರಗಿಳಿದ ರಂಭೆ, ಆಕಾಶದಿಂದ ಕರಗಿಳಿದ ರಂಭೆ, ಇವಳೇ ಇವಳೇ ಚಂದನದ ಗೊಂಬೆ, ಇವಳೇ ಇವಳೇ ಚಂದನದ ಗೊಂಬೆ, ಚೆಲುವಾದ ಗೊಂಬೆ ಚಂದನದ ಗೊಂಬೆ. ಇವರ ಹಾಡುಗಳಿಂದಲೇ ಗೆದ್ದ ಚಿತ್ರಗಳು ಅದೆಷ್ಟೋ, ಲೆಕ್ಕ ಬಿಟ್ಟವರು ಯಾರು. ಇದುವರೆಗೂ ಎಲ್ಲಾ ಭಾಷೆಗಳ ಸುಮಾರು 400 ಚಿತ್ರಗಳಿಗೆ ಸಂಗೀತ ನಿರ್ದೇಶಿಸಿದ ಹಿರಿಮೆ ಇವರದು. ಕನಸಲು ನೀನೆ, ಮನಸಲು ನೀನೆ, ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ ನಿನ್ನಾಣೆ, ನನ್ನಾಣೆ ನಿನ್ನಾಣೆ, ಒಲಿದ ನಿನ್ನ ಬಿಡೆನು ಚಿನ್ನ, ಇನ್ನು ಎಂದೆಲ್ದಿಗೂ ನಿನ್ನನೆಂದೆಲ್ದಿಗೂ. ನಾಗೇಂದ್ರ ರಾಜನ್ ಅವರ ತಮ್ಮ, ಜೀವನದುದ್ದಕ್ಕೂ ಮಧುರ ಗೀತೆಗಳ ಜನನಕ್ಕೆ ಅಣ್ಣನಿಗೆ ಸಹಾಯಕರಾಗಿದ್ದರು. ಆ ಕೊಂಡಿ ಕಳಚಿದ ನಂತರ ರಾಜನ್ ಅವರು ಒಂಟಿಯಾಗಲಿಲ್ಲ, ಮಗ ಅನಂತ್ ಇವರ ಜೊತೆಯಾದ. ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ, ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ, ಕಣ್ಣ ಮಿಂಚು ನೋಟದಲ್ಲಿ ಕಂಡೆ ಪ್ರೇಮ. ಎಂಬತ್ತಕ್ಕೂ ಮೀರಿದ ವಯಸ್ಸಿನಲ್ಲೂ ಇವರ ಸಂಗೀತದ ಸರಿಗಮ ಪದನಿಸ ಕನ್ನಡ ನಾಡಿನಲ್ಲೆಲ್ಲ ಮಾರ್ದನಿಸುತ್ತಲೇ ಇರುತ್ತದೆ. ಎಂದೆಂದು ನಿನ್ನ ಬಿಡಲಾರೆ ಚಿನ್ನ ನೀನೇ ಪ್ರಾಣ ನನ್ನಣೆಗೂ, ನಾನಿನ್ನ ಮರೆಯಲಾ